ಪ್ರೀತಿಯ ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ನಾವು ಹಚ್ಚೆವು ಕನ್ನಡದ ದೀಪ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ವಿ. ಈಗ ಮುಂದಿನ ಭಾಗವನ್ನ ಅಭ್ಯಾಸ ಮಾಡೋಣ. ಎಲ್ಲರೂ ಪಠ್ಯ ಪುಸ್ತಕ ತೆಗೆದು ಪದ್ಯವನ್ನ ಓದುವುದನ್ನ ಗಮನ ಇಟ್ಟು ಕೇಳಿ, ಓದುವುದನ್ನ ಹಾಡುವುದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಹಚ್ಚೆವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೆವು ಕನ್ನಡದ ದೀಪ, ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲಲ್ಲಲ್ಲಿ ಕರ್ಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರೆವ ತೆರೆದೇವು ಮನವ, ಎರೆದೇವು ಒಲವ ಹಿಡಿ ನೆನಪ. ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನಕ ಸಾಲು, ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ, ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕಿಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇವು. ಹೊಮ್ಮಿರಲು ಪ್ರೀತಿ ಎಲ್ಲಿಯದು ಭೀತಿ, ನಾಡೊಲವೇ ನೀತಿ ಹಿಡಿ ನೆನಪ. ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ನಮ್ಮವರು ಗಳಿಸಿದ ಹೆಸರ ಉಳಿಸಲೆಲ್ಲಾರು ಒಂದು ಕೂಡೇವು. ನಮ್ಮೆದೆಯ ಮಿಡಿಯುವಿ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡೇವು. ನಮ್ಮುಸಿರು ತೀಡುವಿ ನಾಡಿನಲ್ಲಿ ಮಾಂಗಲ್ಯ ಗೀತ ಹಾಡೇವು. ತೊರೆದೇವು ಮರುಳ ಕಡೆದೇವು ಇರುಳ, ಪಡೆದೇವು ತಿರುಳ ಹಿಡಿ ನೆನಪ. ಕರುಳೆಂಬ ಕುಡಿಗೆ ಮಿಂಚನ್ನೆ ಮುಡಿಸಿ ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಹಿಂದಿನ ತರಗತಿಯಲ್ಲಿ ನಾವು ಬಹಳಷ್ಟು ದಿನಗಳಿಂದ ನಾವು ನಮ್ಮ ಮೈ ಮೇಲಿನ ಪ್ರಜ್ಞೆ ಇಲ್ದೇನೆ ಕೊಳೆಯನ್ನ ತುಂಬ್ಕೊಂಡ್ಬಿಟ್ಟಿದ್ವಿ. ಆದ್ರೆ ಈ ಕನ್ನಡದ ದೀಪದಿಂದ ಆ ಕೊಳೆಯನ್ನ ಕೊಚ್ಚಾಕ್ತಿವಿ. ಮತ್ತೆ ಕನ್ನಡದ ಮಾತುಗಳು ಎಲ್ಲೆಲ್ಲಿ ಕೇಳಿಸ್ತಾವಲ್ಲ ಅಲ್ಲೆಲ್ಲ ನಮ್ಮ ಕಿವಿಗಳನ್ನ ಚಾಚಿ ಕೇಳಿಸ್ಕೊಳ್ತೀವಿ. ನಮ್ಮ ಕನ್ನಡದ ಕಾಂತಿಯನ್ನ ಹೆಚ್ಚಿಸ್ತೀವಿ. ನಾವು ನಡುನಾಡೇ ಇರ್ಲಿ ಗಡಿನಾಡೇ ಇರ್ಲಿ ಅಲ್ಲಿ ಎಲ್ಲ ಕಡೆ ನಮ್ಮ ಕನ್ನಡದ ಒಂದು ಪ್ರಜ್ವಲತೆಯನ್ನ ಬೆಳಗಿಸ್ತೀವಿ. ನಾವು ನಮ್ಮ ಮರೆವೇನಿತ್ತಲ್ಲ ಅದನ್ನ ಮರೆತು ಹೋಗ್ತೀವಿ. ಮನಸ್ಸನ್ನ ತೆರೆದ ಮನಸ್ಸಿನಿಂದ ಎಲ್ಲರಿಗೂ ಒಲವನ್ನ ಎರಿತೀವಿ. ಈ ಮಾತನ್ನ ನಾವು, ಈ ನೆನಪನ್ನ ನಾವು ಹಾಗೆ ಇಟ್ಕೊಳ್ತೀವಿ. ಹಿಡಿ ನೆನಪ ಅಂದ್ರ ಹಿಡ್ಕೊಳ್ತೀವಿ, ನಾವು ಹಾಗೆ ನೆನಪಿಟ್ಕೊಳ್ತೀವಿ. ನಮ್ಮ ನರ ನರಗಳನ್ನೆಲ್ಲ ಹುರಿಗೊಳಿಸಿ ಹೊಸೆದು ಕನ್ನಡದ ದೀಪವನ್ನು ನಾವು ಹಚ್ತೀವಿ ಅಂತ ತಿಳ್ಕೊಂಡಿದ್ವಿ. ಇವತ್ತು ಎರಡನೇ ನೋಡಿ, ಕಲ್ಪನೆಯ ಕಣ್ಣು ಹರಿವನಕ ಸಾಲು. ನಮ್ಮ ಕಲ್ಪನೆ ಏನೈತಲ್ಲ, ಊಹೆ ಏನ್ ಮಾಡ್ಕೊಳ್ತೀವ, ವಾಸ್ತವವಾಗಿ ಇಲ್ಲಿ ನೋಡ್ತೀವಲ್ಲ ನಮ್ಮ ನೋಟ ಎಲ್ಲಿವರೆಗೂ ಸಾಧ್ಯತನ ಅಲ್ಲಿ ಒಂದು ಕೊನೆ ಅಂತಕ್ಕಂಥದ್ದು ಇರುತ್ತೆ. ಆದ್ರೆ ನಮ್ಮ ಕಲ್ಪನೆಯ ಕಣ್ಣು ಏನೈತಲ್ಲ, ನಾವು ಊಹೆ ಮಾಡ್ಕೊಳ್ತೀವಲ್ಲ, ಆ ಕಣ್ಣಿನ ನೋಟ ಎಲ್ಲಿವರೆಗೂ ಹರಿತೈತಲ್ಲ ಅಂದ್ರೆ ಅದು ಕೊನೆನೇ ಇಲ್ಲ. ಆ ಹರಿಯುವ ಕೊನೆ ಏನಿಲ್ವಲ್ಲ ಅಲ್ಲಿವರೆಗೂ ಅಂದ್ರೆ ನಾವು ಎಲ್ಲ ಕಡೆನೂ ನಾವು ದೀಪಗಳ ಬೆಳಕ ಬೀರೇವು. ಬೀರು ಅಂದ್ರೆ ಚಲ್ತೀವಿ ನಾವು. ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ, ಅಚ್ಚಳಿಯದಂತೆ ತೋರೇವು. ಅಚ್ಚಳಿಯದಂತೆ ಅಂದ್ರೆ ನಾಶವಾಗದಂತೆ, ಕೆಡದಂತೆ. ನಮ್ಮ ದೀಪದ ಬೆಳಕಿನಲ್ಲಿ ಆ ನಮ್ಮ ಕನ್ನಡ ಮಾತೆಯ ರೂಪವು ಕೆಡದಂತೆ ಹೇಗಿದೆನೋ ಹಾಗೆ ನಾವೆಲ್ಲರಿಗೂ ತೋರಿಸ್ತೀವಿ. ಅಂದ್ರೆ ನಾವು ಆ ಒಂದು ರೂಪವನ್ನ ಕೆಡ್ಸೋದಿಲ್ಲ, ನಮಗೆ ತಿಳಿದಂಗನ ನಾವು ತೋರಿಸೋದಿಲ್ಲ. ಆಕೆಯ ರೂಪ ಯಾವ ರೀತಿ ಆಗಿದೆಯಲ್ಲ ಅದನ್ನ ಕೆಡದಂತೆ ಆ ದೀಪದ ಬೆಳಕಿನಲ್ಲಿ ಎಲ್ಲರಿಗೂ ತೋರಿಸ್ತೀವಿ. ಇನ್ನು ಒಡಲೊಡಲ ಕಿಚ್ಚಿನ ಕಿಡಿಗಳನ್ನು, ಒಡಲು ಪ್ಲಸ್ ಒಡಲು, ಒಡಲೊಡಲ, ಒಡಲು ಪ್ಲಸ್ ಒಡಲ, ಒಡಲೊಡಲ, ಒಡಲು
ಒಡಲು ಪ್ಲಸ್ ಒಡಲು, ಒಡಲೊಡಲ. ಇದು ಸಹ ಲೋಪಸಂಧಿ. ಒಡಲೊಡಲ ಅಂದ್ರೆ, ಒಡಲು ಅಂದ್ರೆ ಹೊಟ್ಟೆ, ಉದರ, ಸಮಾನಾರ್ಥಕ ಪದಗಳು. ಒಡಲು ಅಂದ್ರೆ ಹೊಟ್ಟೆ, ಉದರ, ಸಮಾನಾರ್ಥಕ ಪದಗಳು. ಹೊಟ್ಟೆ ಒಳಗಡೆನೆ ಕಿಚ್ಚನ್ನೇನ್ ಇಟ್ಕೊಂಡು, ಹೊಟ್ಟೆ ಕಿಚ್ಚನ್ನೇನ್ ಇಟ್ಕೊಂಡಿರ್ತಕ್ಕಂತ ಕಿಡಿಗಳೇನದವಲ್ಲ ಅವು ಇನ್ನು ಕಿಡಿಗಳು. ಆ ಕಿಚ್ಚು ಹೊರಗೆ ಬಂದು ಎಲ್ಲರಿಗೂ ಹೊತ್ತಿಸಿ ಬೂದಿ ಮಾಡೋದಕ್ಕಿಂತ ಮುಂಚಿತವಾಗಿನೇ ಆ ಕಿಡಿಗಳನ್ನ ನಾವು ನಮ್ಮ ಗಡಿನಾಡು ಅಂತ, ನಮ್ಮ ಗಡಿ ಭಾಗ ಏನಿದೆಯಲ್ಲ ಆ ಗಡಿ ಭಾಗದ ಆಚೆಗೆ ತೂರು ಬಿಡ್ತೀವಿ ನಾವು. ಅಂದ್ರೆ ಬೇಡದಾಗಿರ್ತಕ್ಕಂಥ ಧೂಳನ್ನ ಯಾವ ರೀತಿಯಾಗಿ ಗಾಳಿಗೆ ತೂರ್ದಾಗ ಅದು ಹಾರ್ಕೊಂಡು ಹೋಗುತ್ತಲ್ಲ ಅಂತ ಕಿಡಿಗಳನ್ನ, ಅಂತ ಕೆಟ್ಟ ವ್ಯಕ್ತಿಗಳನ್ನ ನಾವು ತೂರಿ ಆ ಕಡೆ ಕಳಿಸ್ಬಿಡ್ತೀವಿ. ನಮ್ಮಲ್ಲಿ ಸದಾ ಹೊಮ್ಮಿರಲು ಪ್ರೀತಿ, ನಮ್ಮಲ್ಲಿ ಸದಾ ಪ್ರೀತಿ ಹೊಮ್ತಾ ಇರ್ಬೇಕಾದ್ರೆ ಎಲ್ಲಿ ಅದು ಭೀತಿ? ಭೀತಿ ಅಂದ್ರೆ ಭಯ, ಭೀತಿ ಭಯ. ಆ ಒಂದು ಭೀತಿ ಇಲ್ವೇ ಇಲ್ಲ ನಮ್ಮಲ್ಲಿ. ಭಯ ಭೀತಿ ಇವೆರಡು ಜೋಡಿ ಪದಗಳು ಸಹ. ಭಯ ಭೀತಿ ಅಂತಕ್ಕಂಥ ಒಂದೇ ಅರ್ಥವನ್ನು ಕೊಡ್ತಕ್ಕಂಥವು, ಅವು ಸಹ ಜೋಡಿ ಪದಗಳು. ಈ ಭಯನೇ ಇಲ್ಲ ನಮ್ಮಲ್ಲಿ. ನಾಡೊಲವೇ ನೀತಿ ಹಿಡಿ ನೆನಪ. ನಮ್ಮ ನೀತಿ, ನೀತಿ ಅಂದ್ರೆ ಒಂದು ನಿಯಮ, ನಮ್ಮ ಜೀವನದ ಒಂದು ನಿಯಮ ಏನಾಗಿರ್ಬೇಕು? ನಾಡಿನ ಮೇಲಿನ ಪ್ರೀತಿನೇ ಆಗಿರ್ಬೇಕು. ನಾಡು ಪ್ಲಸ್ ಒಲವು, ನಾಡೊಲವು. ಇದು ಸಹ ಲೋಪಸಂಧಿ. ಈ ನಾಡೊಲವು ಅಂದ್ರೆ ನಮ್ಮ ನಾಡಿನ ಮೇಲೆ ಇರ್ತಕ್ಕಂಥ ಪ್ರೀತಿನೇ ನಮ್ಮ ನೀತಿ ಆಗ್ಬೇಕು, ನಮ್ಮ ಒಂದು ನಿಯಮ ಆಗ್ಬೇಕು. ಹಿಡಿ ನೆನಪ, ಇದನ್ನ ನಾವು ನೆನ್ಪಿಟ್ಕೊಳ್ತೀವಿ. ನಾವು ಕೊನೆಯವರೆಗೂ ನಾವು ಇದನ್ನ ನೆನ್ಪಿಟ್ಕೊಳ್ತೀವಿ. ಮನೆ ಮನೆಗಳಲ್ಲಿ, ನಮ್ಮ ನಾಡಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಮನೆಗಳಲ್ಲಿನೂ ಸಹ ನಾವು, ಆ ಮನೆಗಳಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಮನಸ್ಸಿನಲ್ಲಿನೂ ಸಹ ನಾವು ಕನ್ನಡದ ದೀಪವನ್ನ ಹಚ್ತೀವಿ. ಇನ್ನು ನಮ್ಮ ನಾಡಿನಲ್ಲಿ ಹಲವಾರು ಜನ ಆಗೋಗಿದ್ದಾರೆ, ಹಲವಾರು ಜನ ಸಾಧಕರು ನಮ್ಮ ನಾಡು ಮತ್ತು ನುಡಿಗೋಸ್ಕರ ತಮ್ಮ ಪ್ರಾಣವನ್ನೇ ಅರ್ಪಣೆ ಮಾಡಿ ಸಾಧನೆ ಮಾಡಿರ್ತಕ್ಕಂಥವ್ರ ಅವರೆಲ್ಲ ನಮ್ಮವರು. ಆ ನಮ್ಮವರು ಗಳಿಸಿದ ಹೆಸರು ಉಳಿಸಲು ಅವರೆಲ್ಲ ಹೆಸರು ಗಳಿಸಿದ್ದಾರೆ. ಹೆಸರನ್ನ ಗಳಿಸ್ಬೇಕು ಅಂತ ಕೆಲಸ ಮಾಡಿಲ್ಲ, ಅವ್ರ ಕೆಲಸವನ್ನ ಮಾಡಿ ಹೆಸರನ್ನ ಗಳಿಸಿದ್ದಾರೆ. ಅವ್ರು ಗಳಿಸಿರ್ತಕ್ಕಂಥ ಹೆಸರನ್ನ ನಾವು ಉಳಿಸೋದಿಕ್ಕೆ ಎಲ್ಲರೂ ನಾವು ಒಂದಾಗ್ತೀವಿ. ನಾವೆಲ್ಲರೂ ಒಂದಾಗಿ ಅವರ ಹೆಸರಿಗೆ ಕಳಂಕ ಬರದೇ ಇರೋ ರೀತಿ ಒಗ್ಗಟ್ಟಿನಿಂದ ಅವರ ಒಳ್ಳೆಯ ಹೆಸರನ್ನ ನಾವು ಉಳಿಸ್ಕೊಂಡ್ ಬರ್ತೀವಿ. ನಮ್ಮೆದೆಯ ಮಿಡಿಯುವಿ ಮಾತಿನಲ್ಲಿ. ಈ ಮಾತು ನಮ್ಮ ಎದೆಯಿಂದ ಹೊರಹೊಮ್ತಾ ಇದೆ. ಮಿಡಿಯುವುದು ಅಂದ್ರೆ ಹೊರಹೊಮ್ಮುವುದು. ನಮ್ಮ ಈ ಮಾತು ಬರೀ ಬಾಯಿಂದ ಮಾತ್ರ ಹೊರಹೊಮ್ತಾ ಇಲ್ಲ, ಈ ನಾವು ಹೇಳ್ತಕ್ಕಂಥ ಮಾತು ನಮ್ಮ ಎದೆಯಿಂದ ಹೊರಹೊಮ್ತಾ ಇದೆ. ಆ ನಮ್ಮ ಎದೆಯಿಂದ ಹೊರಹೊಮ್ಮತಕ್ಕಂಥ ಮಾತಿನಲ್ಲಿ ನಮ್ಮ ಮಾತೆಯನ್ನು ಪೂಜೆ ಮಾಡೇವು. ನಮ್ಮ ಈ ಒಂದು ಮಾತಿನಿಂದ ನಮ್ಮ ತಾಯಿಯನ್ನ ಪೂಜೆ ಮಾಡ್ತೀವಿ. ಮಾತೆ, ಜನನಿ, ತಾಯಿ, ಅಬ್ಬೆ ಇವೆಲ್ಲ ಸಮಾನಾರ್ಥಕ ಪದಗಳು. ನಾವು ನಮ್ಮ ಮಾತೆಯನ್ನ ಪೂಜಿಸ್ತೀವಿ. ನಮ್ಮ ಉಸಿರು ತೀಡುವಿ ನಾಡಿನಲ್ಲಿ. ಪ್ರತಿ ಕ್ಷಣನು ನಮ್ಮ ಉಸಿರು ಅಂದ್ರೆ ನಮ್ಮ ಜೀವ. ಪ್ರತಿ ಕ್ಷಣನು ನಾವು ಉಸಿರಾಡ್ತೀವಿ. ಉಸಿರಾಡ್ತಾ ಇರೋದ್ರಿಂದಲೇ ನಾವು ಬದುಕಿದೀವಿ ಅನ್ನೋ ಅರ್ಥವನ್ನ ಕೊಡ್ತೈತಿ. ಅದು ಪ್ರತಿ ಕ್ಷಣನು ನಮ್ಮ ಉಸಿರು ಎಲ್ಲಿ ತೀಡ್ತಾ ಇದೆ? ಗಂಧ ತೀಡುವಿ. ತೀಡುವುದು ಅಂದ್ರೆ ತೇಯೋದು. ನಮ್ಮ ಉಸಿರು, ನಮ್ಮ ಪ್ರಾಣ, ನಮ್ಮ ಜೀವನವನ್ನ ತೇಯ್ತಾ ಇದೀವಿ. ಎಲ್ಲಿ ತೇಯ್ತಾ ಇದೀವಿ? ನಮ್ಮ ನಾಡಿನಲ್ಲೇ ತೇಯ್ತಾ ಇದೀವಿ. ನಮ್ಮ ಉಸಿರು ತೀಡುವಿ ನಾಡಿನಲ್ಲಿ. ನಮ್ಮ ಉಸಿರು ತೀಡ್ತಕ್ಕಂಥ ಈ ಒಂದು ನಾಡಿನಲ್ಲಿ ಮಾಂಗಲ್ಯ ಗೀತ ಹಾಡೇವು. ಮಾಂಗಲ್ಯ ಗೀತ ಅಂದ್ರ ಮಂಗಳಕರವಾದ ಹಾಡು. ಮಾಂಗಲ್ಯ ಗೀತ. ಮಂಗಳಕರವಾದ ಮಂಗಳಕರ ಹಾಡು. ನಮ್ಮ ಉಸಿರು ತೀಡುವಿ ನಾಡಿನಲ್ಲಿ. ಪ್ರತಿ ಕ್ಷಣ ನಮ್ಮ ಉಸಿರನ್ನ ತೀರ್ತಕ್ಕಂಥ ಈ ನಮ್ಮ ನಾಡಿನಲ್ಲಿ ಮಂಗಳಕರವಾಗಿರ್ತಕ್ಕಂಥ ಹಾಡನ್ನ ನಾವು ಹಾಡ್ತೀವಿ. ತೊರೆದೇವು ಮರುಳ. ತೊರೆ ಅಂದ್ರೆ ಬಿಟ್ಟು ಬಿಡುವುದು. ತೊರೆ ಬಿಟ್ಟು ಬಿಡೋದು. ಏನನ್ನ ಬಿಟ್ಟು ಬಿಡ್ತೀವಿ ನಾವು? ಮೂರ್ಖತನವನ್ನ ಬಿಟ್ಟು ಬಿಡ್ತೀವಿ. ತೊರೆ ಅಂತಕ್ಕಂಥದ್ದು ಸಹ ನಾನಾರ್ಥಕ ಪದ. ಒಂದ್ ಅರ್ಥದಲ್ಲಿ ಹಳ್ಳ, ಇನ್ನೊಂದು ಅರ್ಥದಲ್ಲಿ ಬಿಟ್ಟು ಬಿಡೋದು. ನಾವು ನಮ್ಮ ಮೂರ್ಖತನವನ್ನ ಬಿಡ್ತೀವಿ. ನಾವು ಕಡೆದೇವು ಇರುಳ. ಈ ಇರುಳನ್ನ ನಾವು ತ್ಯಜಿಸಿ, ಅಂಧಕಾರವನ್ನ ತ್ಯಜಿಸಿ ಒಂದು ರಾತ್ರಿಯನ್ನ ಕಳೆದು ನಾವು ಪಡೆದೇವು ತಿರುಳ. ನೋಡಿ, ಒಂದು ಹಣ್ಣು, ಆ ಹಣ್ಣಿನ ಮೇಲ್ಭಾಗದಲ್ಲಿ ಇರ್ತಕ್ಕಂಥ ಸಿಪ್ಪೆಯನ್ನ ತೆಗೆದು ಒಳಗಿರ್ತಕ್ಕಂಥ ತಿರುಳನ್ನ ನಾವು ತೆಗೆದುಕೊಂಡು ತಿಂದು ಖುಷಿ ಪಡ್ತೀವಲ್ಲ, ಅದೇ ರೀತಿ ನಮ್ಮ ಈ ಕೆಲಸದಲ್ಲಿ ಈ ತಿರುಳನ್ನ ಪಡ್ಕೊಳ್ತೀವಿ. ನಾವು ಮೂರ್ಖತನವನ್ನ ಬಿಟ್ಟಾಕ್ತಿವಿ, ಅಂಧಕಾರವನ್ನ ಬಿಟ್ಟಾಕ್ತಿವಿ. ಈ ಕತ್ತಲನ್ನ ಕಳೆದು ಬೆಳಕನ್ನ ಪಡೆಯುವಂತೆ ನಾವು ಹಣ್ಣಿನ ತಿರುಳಿನ ಭಾಗವನ್ನ ತೆಗೆದುಕೊಳ್ತೀವಿ. ಇದನ್ನ ನಾವು
ನೆನಪಿಟ್ಕೊಳ್ತೀವಿ. ಹಿಡಿ ನೆನಪ ಅಂದ್ರೆ ನಾವು ಇದನ್ನ ನಮ್ಮ ಕೊನೆಯ ಕಾಲದವರೆಗೂ, ನಮ್ಮ ಕೊನೆಯ ಕ್ಷಣದವರೆಗೂ ನೆನಪಿಟ್ಕೊಳ್ತೀವಿ. ಕರುಳೆಂಬ ಕುಡಿಗೆ ಮಿಂಚನ್ನೆ ಮುಡಿಸಿ, ನಮ್ಮ ಕರುಳಿನ ಕುಡಿ ಅಂತಂದೇಳಿ ಯಾರನ್ನ ಕರಿತೀವಿ ನಾವು? ನಮ್ಮ ಮಕ್ಕಳನ್ನ ಕರುಳಿನ ಕುಡಿ ಅಂತ ಕರಿತೀವಿ. ಅದೇ ರೀತಿ ನಾವು ಕನ್ನಡಮ್ಮನ ಮಕ್ಕಳು. ಈ ನಮ್ಮ ಕರುಳಿನ ಕುಡಿಗೆ ಮಿಂಚನ್ನೆ ಮುಡಿಸಿ, ನಾವು ಒಂದು ಬತ್ತಿಗೆ ಒಂದು ಕಿಡಿಯನ್ನ ಮುಟ್ಟಿಸಿ ದೀಪವನ್ನು ಬೆಳಗಿಸುವಂತೆ ನಮ್ಮ ಕರುಳಿನ ಕುಡಿಗಳಿಗೆ ಆ ಮಿಂಚನ್ನೆ ಮುಡಿಸಿ ಹಚ್ಚೇವು ಕನ್ನಡದ ದೀಪ. ಅಂದ್ರೆ ನಮ್ಮ ಕರುಳಿನ ಕುಡಿಗಳಿಗೆ ಮಿಂಚನ್ನೆ ಮುಡಿಸಿ ನಾವು ಕನ್ನಡದ ದೀಪವನ್ನ ಹಚ್ತೀವಿ. ನಮ್ಮ ನರಗಳನ್ನೆಲ್ಲ ಬತ್ತಿ ಹೊಸೆದು ಕನ್ನಡದ ದೀಪವನ್ನು ಹಚ್ತೀವಿ. ಮುಂದಿನ ಪೀಳಿಗೆಯವರಾಗಿರ್ತಕ್ಕಂಥ ನಮ್ಮ ಕರುಳಿನ ಕುಡಿಗಳಿಗೂ ಸಹ ಮಿಂಚನ್ನೆ ಮುಡಿಸಿ ನಾವು ಕನ್ನಡದ ದೀಪವನ್ನು ಹಚ್ತೀವಿ. ಕನ್ನಡದ ದೀಪ ಆರದಂತೆ ನಾವು ಕಾಪಾಡ್ತೀವಿ ಅಂತಂದೇಳಿ ಇದು ಕೇವಲ ಕವಿ ಮಾತ್ರ ಪಟ್ಟಿರ್ತಕ್ಕಂಥ ಅಭಿಪ್ರಾಯ ಅಲ್ಲ, ನಮ್ಮೆಲ್ಲರ ಕನ್ನಡಿಗರ, ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರ ಒಂದು ಅಭಿಪ್ರಾಯ ಇದಾಗಿದೆ. ಅಂದ್ರೆ ಈ ಒಂದು ಪದ್ಯದ ಅರ್ಥ ಬೇರೆ ಭಾಷೆಗಳನ್ನ ದ್ವೇಷಿಸಿ ನಮ್ಮ ಭಾಷೆಯನ್ನ ಉಳಿಸ್ಕೋಬೇಕು ಅಂತ ಅಲ್ಲ, ನಮ್ಮ ನಾಡ ಭಾಷೆಯ ನೆರಳಿನಲ್ಲಿ, ನಮ್ಮ ನಾಡ ಭಾಷೆ ಒಂದು ದೊಡ್ಡದಾಗಿರ್ತಕ್ಕಂಥ ಮರ ಅಂದ್ರೆ ಅದರ ನೆರಳಿನಲ್ಲಿ ಬೇರೆ ಭಾಷೆಗಳಿಗೂ ಸಹ ಇರಲು ಅವಕಾಶವನ್ನ ಕೊಡಬೇಕು. ಅದ್ರ ಜೊತೆಗೆ ನಮ್ಮ ಭಾಷೆಯನ್ನ ಪ್ರೀತಿಸ್ಬೇಕು, ನಮ್ಮ ಭಾಷೆಯನ್ನ ಉಳಿಸ್ಬೇಕು, ನಮ್ಮ ಭಾಷೆಯನ್ನ ಬೆಳೆಸ್ಬೇಕು. ನಮ್ಮ ಕನ್ನಡದ ದೀಪ ಅಂತಕ್ಕಂಥದ್ದನ್ನ ಮನೆಗಳಲ್ಲಿ ಹಚ್ಚಿ ಬೆಳಗಿಸುವ ಒಂದು ಪ್ರತಿಜ್ಞೆಯನ್ನ ನಾವೆಲ್ಲ ಮಾಡಬೇಕು ಅಂತಕ್ಕಂಥದ್ದನ್ನ ಕವಿ ಅಭಿಪ್ರಾಯ ಪಟ್ಟಿದ್ದಾರೆ. ಅದೇ ರೀತಿ ನಾವು ನಮ್ಮ ನಾಡು ಮತ್ತು ನುಡಿಗೋಸ್ಕರ ನಾವು ಸದಾ ಬೆಳಕನ್ನ ಬೀರ್ಬೇಕು, ಬೆಳಕನ್ನ ತೋರ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯವಾಗಬೇಕು.